ಎದುರಾಳಿ ಪಕ್ಷ ಅಂತ ಅಂದಾಗ ಕಾಂಪ್ಲಿಮೆಂಟ್ ಆಗಿ ಕೊಡ್ತಾರೆ, ಕಂಪ್ಲೇಂಟೇ ಕೊಡ್ತಾರೆ. ಆದರೆ ಆ ಕಂಪ್ಲೇಂಟ್ ಎಷ್ಟರ ಮಟ್ಟಿಗೆ ಜನಮಾನಸದಲ್ಲಿ ಅಚ್ಚಾಗುತ್ತೆ, ಛಾಪ್ ಮೂಡಿಸುತ್ತೆ ಅನ್ನೋದು ಚುನಾವಣೆಯಲ್ಲಿ ಗೊತ್ತಾಗುತ್ತೆ. ಓಕೆ, ಈಗ ಎಲೆಕ್ಷನ್ ಟೈಮ್ನಲ್ಲಿ ಟಾಕ್ ವಾರ್ ಸಿಕ್ಕಾಪಟ್ಟೆ ಜೋರಾಗುತ್ತೆ. ಆ ಟಾಕ್ ವಾರ್ಗೆ ಸಂಬಂಧಪಟ್ಟ ಹಾಗೆ ಮತ್ತೊಂದು ಸುದ್ದಿ ಇದೆ ಇಲ್ಲಿ. ಮತ್ತೆ ನಾಲ್ಗೆಯನ್ನು ಹರಿಬಿಟ್ಟಿದ್ದಾರೆ ಗೋಕಾಕ್ ಸಾಹುಕಾರ್. ಪಂಚಮಸಾಲಿ ಹೋರಾಟಕ್ಕೆ ನನ್ನ ಸಂಪೂರ್ಣ ಬೆಂಬಲ ಇದೆ. ಕೆಲವು ನಾಯಿಗಳನ್ನು ದೂರ ಇಟ್ಟರೆ ಒಳ್ಳೆಯದು, ಪರೋಕ್ಷವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ನಾಯಿ ಅಂತ ರಮೇಶ್ ಜಾರಕಿಹೊಳಿ ಅವರು ಹೇಳಿದ್ದಾರೆ ಅನ್ನೋದು ಅವ್ರ ಮೇಲಿರುವಂಥ ಈಗ ಕೇಳಿಬರ್ತಾ ಇರುವಂಥ ಆರೋಪ. ಯಾಕಂತ ಹೇಳಿದ್ರೆ ಈಗಾಗಲೇ ಬಹಳಷ್ಟು ಹೇಳಿಕೆಗಳನ್ನು ಟಾಕ್ ವಾರ್ಗಳ ಮೂಲಕ ಕೊಡ್ತಾ ಇರೋದನ್ನು ಗಮನಿಸ್ತಾ ಇದ್ದೀವಿ. ಬೇಕಾಬಿಟ್ಟಿ ಮನಸೋ ಇಚ್ಛೆ ಪದ ಪ್ರಯೋಗ ಮಾಡೋದು ಚುನಾವಣೆ ಸಂದರ್ಭದಲ್ಲಿ ನಾವು ನೋಡ್ತಾ ಇದ್ದೇವೆ. ಅದೇ ರೀತಿ ಇಲ್ಲೂ ಕೂಡ ಮುಂದುವರೆದಿದೆ ಜೋರಾದ ಟಾಕ್ ವಾರ್. ಮತ್ತೆ ನಾಲಿಗೆಯನ್ನು ಹರಿಬಿಟ್ಟಿದ್ದಾರೆ ಗೋಕಾಕ್ ಕ್ಷೇತ್ರದ ಶಾಸಕ ರಮೇಶ್ ಜಾರಕಿಹೊಳಿ. ಇವರೆಲ್ಲ ಮನೆಯಿಂದನೇ ಹ್ಯಾಂಡಿಕ್ರಾಫ್ಟ್ ಬಿಸ್ನೆಸ್ ಮಾಡಿ ತಿಂಗಳ ಲಕ್ಷಗಟ್ಟಲೆ ಸಂಪಾದನೆ ಮಾಡ್ತಾರೆ. ನೀವು ಶುರು ಮಾಡಬೇಕಾ, ಅವರಿಂದ ಕಲಿಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ. ತುಂಬ ಒಂದು ಕಾಲದಲ್ಲಿ ಅನ್ಯೋನ್ಯವಾಗಿದ್ದಂಥವರು ಈಗ ಎಣ್ಣೆ ಸೀಗೆಕಾಯಿ ಥರ ಆಗಿದ್ದಾರೆ. ಮತ್ತು ಅದು ಎಷ್ಟರ ಮಟ್ಟಿಗೆ ರಾಜಕೀಯದಲ್ಲಿ ಒಂದು ಮಹತ್ವವನ್ನು ಪಡೆಯುತ್ತೆ ಅಂತ ಹೇಳಿದ್ರೆ, ನಾವು ಗೆಲ್ತೀವೋ ಬಿಡ್ತೀವೋ, ಎದುರಾಳಿಯನ್ನು ಅಥವಾ ನಮ್ಮ ಶತ್ರುಗಳನ್ನು ಸೋಲಿಸೋಕೆ ನಾವು ಗೆಲ್ಲೋದಕ್ಕಿಂತ ಹೆಚ್ಚು ಶ್ರಮ ಹಾಕೋದನ್ನು ನಾವು ನೋಡ್ತಾ ಇರ್ತೀವಿ. ಸ್ಟ್ರಾಟಜಿಗಳನ್ನು ಮಾಡೋದು ನೋಡ್ತಾ ಇರ್ತೀವಿ. ಇಲ್ಲಿ ಆಮಿಷಗಳನ್ನು ಮತದಾರರಿಗೆ ಒಡ್ಡೋದನ್ನು ನಾವು ನೋಡ್ತಾ ಇರ್ತೀವಿ. 10 ಕೋಟಿ ಖರ್ಚು ಮಾಡಿ ಆದರೂ ನಾವು ಎದುರಾಳಿನ ಸೋಲಿಸ್ತೀವಿ ರೀ ಅನ್ನುವ ಹೇಳಿಕೆಗಳನ್ನು ಅಲ್ಲಲ್ಲಿ ಕೊಡೋದನ್ನು ನೀವು ಗಮನಿಸಿರ್ತೀರಿ. ಇಲ್ಲಿ ಬೆಳಗಾವಿ ಅಂತ ಹೇಳಿದಾಗ ರಾಜ್ಯ ರಾಜಕೀಯದಲ್ಲೇ ಒಂದು ಸಂಚಲನವನ್ನು ಸೃಷ್ಟಿ ಮಾಡಿದಂಥ ಅಪಕೀರ್ತಿ ಕೂಡ ಕಾರಣವಾಗಿರೋದನ್ನು ನಾವು ಗಮನಿಸ್ಬೋದು. ಕುಟುಂಬ ರಾಜಕಾರಣ, ವೈಯಕ್ತಿಕ ರಾಜಕಾರಣ, ಪ್ರತಿಷ್ಠೆಯ ರಾಜಕಾರಣ ಬಹಳ ಮನೆ ಮಾಡಿರುತ್ತೆ ರಾಜಕಾರಣದಲ್ಲಿ. ಇವರೆಲ್ಲ ಮನೆಯಿಂದನೇ ಹ್ಯಾಂಡಿಕ್ರಾಫ್ಟ್ ಬಿಸ್ನೆಸ್ ಮಾಡಿ ತಿಂಗಳ ಲಕ್ಷಗಟ್ಟಲೆ ಸಂಪಾದನೆ ಮಾಡ್ತಾರೆ. ನೀವು ಶುರು ಮಾಡಬೇಕಾ, ಅವರಿಂದ ಕಲಿಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.